are going to start a new chapter from science for third standard. Third standard is the fifth chapter start maadthidivi. Previous chapter yav madidvi living and non living being, non living things. Okay na, ivaga nodta irudhu naavu plants differ from animals chapter. So idu eno plants non living being, animal kuda living being. So adu eradruddu difference naavu ee chapter alli nodta idivi. So nodana ee chapter alli enen baruthe anta. So first of all living being matte non living being alla thumba differences nodidivi. Like non living being move madala, living being navella move martivi one kade inda one kade hogtivi. Non living being bediyadilla, naavu bedithivi. So non living being eno reproduce madadilla, living being reproduce madutha. So there are so many differences between living and non living things. So ivaga nodadu hogudre, so we are going to see a difference between a living thing and the living thing. Plant kuda living thing, animal kuda living thing. Adru eradu madhye iro differences na naavu ee class alli nodta idivi. Non living thing living thing alli differences irutte fine. Ivaga living thing alli differences na hudukak start maadthidivi. Yaake irbadu nimge matte nimma friend ibbaru living thing, nimibbara difference nodi anta helidira neevu nododilva. So ibbaru living being, ibbarigu kuda kai kaalu irutte. So ibbaru kuda think maartira, ibbaru ibbarigu kai kaalu irutte, ibbarigu brain irutte, ibbarigu same human beings aagirthira, still nimibbarigu difference irutte. So adhe tara ivaga plant matte animal ge enen difference irutte anta nodona ee class alli. So ee class alli naavu hosa hosa words kalithivi. First hosa word nodidivi photosynthesis anta barthidini, कार्बन डाइऑक्साइड अंत बर्तदी, सनलाइट, वाटर. देयर हैज बीन अ मेनी न्यू वर्ड्स फॉर यू गाइस. ना होसा होसा वर्ड्स नोड़ता इदीवल्ल अलोंग विद दैट अदर जोतेगे डिफरेंस बिटवीन प्लांट मत्ते एनिमल कूड नोड़ता इदीवि नावु. आयता नोड़ोण इवाग. सो बुक्स ओपन माडिट्टिरि नीवु थर्ड स्टैंडर्ड साइंस फिफ्थ चैप्टर प्लांट डिफरेंस बिटवीन प्लांट्स एंड एनिमल्स. प्लांट्स डिफर फ्रॉम एनिमल्स. So chapter start maadana. So book ella open maadidri alla, book open maadi. Fifth chapter plants differ from animals. Plants and animals are living things, but they are different in some ways. Let us find out the difference between them. So nan avagle heldange both are living things. But still they have different features. Features bere bere irutte matte characteristics bere bere irutte. So some of the different things irutte adra madhya ad yenenu anta naavu ivaga nodta hogtivi. So ill nodi nan differences bardidini animal matte plants madhya bere yav yav factors na use maadkondo now differences na kandu hidibodu anta. So first point enu food. Next move means odadadu movement. Next breathe. Next sense. Last thing reproduction. So booking hogana matte. Most plants make their food using carbon dioxide, water and sunlight. Na nimge avaglene helide alla nimge hosa hosa words sigutte illi anta. So nodi illi carbon dioxide, water and sunlight. Water nimge familiar irutte, sunlight kuda irutte. बट कार्बन डाइऑक्साइड होसद अब प्लांट्स यूज प्लांट्स ऐन यूज टू प्रिपेर अ फूड नोड़ी प्लांट्स यूजस् थ्री थिंग्स कार्बन डाइऑक्साइड वाटर एंड सनलाइट टू प्रिपेर अ फूड प्रोसेस नावेन करती फूड प्रिपेर प्रोसेस फोटोसिंथेसिस करती प्लांट्सली प्लांट्सली फूड प्रिपेर प्रोसेस फोटोसिंथेसिस अंत करितीवि नोड़ता होगी ग्रीन प्लांट्स कैन प्रिपेर देर फूड बै द प्रोसेस कॉल्ड फोटोसिंथेसिस दे यूज एयर वाटर एंड सनलाइट ओनली नॉन ग्रीन प्लांट्स लाइक मौल्स एंड मश्रूम गेट देर फूड फ्रम डेड एंड डीकेइंग मैटर सो जो
ಗ್ರೀನ್ ಪ್ಲ್ಯಾಂಟ್ಸ್ ಅದ್ರ ಫುಡ್ ಅದೇ ಪ್ರಿಪೇರ್ ಮಾಡ್ಕೊಳತ್ತೆ. ಪ್ರಿಪೇರ್ ಮಾಡ್ಕೊಳೋಕ್ಕೆ ಏನಾದರೂ ಒಂದು ಮೇನ್ ಫ್ಯಾಕ್ಟರ್ಸ್ ಬೇಕಿಲ್ಲ, ಮೇನ್ ಥಿಂಗ್ಸ್ ಏನಾದರೂ ಬೇಕಲ್ಲ ಅಡುಗೆ ಮಾಡ್ಕೊಳೋಕ್ಕೆ. ಸೊ ಅದೇ ಥರ ಪ್ಲ್ಯಾಂಟ್ಸಿಗೆ ಏನು ಬೇಕಾಗಿರುತ್ತೆ, ಕಾರ್ಬನ್ ಡೈಆಕ್ಸೈಡ್, ವಾಟರ್, ಮತ್ತೇನು, ಮತ್ತು ಸನ್ಲೈಟ್. ಇವು ಮೂರನ್ನು ಯೂಸ್ ಮಾಡ್ಕೊಂಡು ಗ್ರೀನ್ ಪ್ಲ್ಯಾಂಟ್ಸ್ ಏನು ಮಾಡುತ್ತೆ, ಫುಡ್ ಪ್ರಿಪೇರ್ ಮಾಡುತ್ತೆ. ಈ ಪ್ರೋಸೆಸ್ ಏನಂತ ಕರಿತೀವಿ, ಫೋಟೋಸಿಂಥೆಸಿಸ್ ಅಂತ ಕರಿತೀವಿ. ಸೊ ಓನ್ಲಿ ನಾನ್ ಗ್ರೀನ್ ಪ್ಲ್ಯಾಂಟ್ಸ್, ಮೌಲ್ಡ್ಸ್ ಮತ್ತು ಮಶ್ರೂಮ್, ಮಶ್ರೂಮ್ ನೀವು ಅಣಬೆ ಅಂತ ಕೇಳಿರ್ತೀರ, ಈ ಥರ ನಾನ್ ಗ್ರೀನ್ ಪ್ಲ್ಯಾಂಟ್ಸ್, ಇವು ಗ್ರೀನ್ ಪ್ಲ್ಯಾಂಟ್ಸ್ ಅಲ್ಲ ಬಟ್ ಸ್ಟಿಲ್ ಪ್ಲ್ಯಾಂಟ್ಸ್. ಈ ಪ್ಲ್ಯಾಂಟ್ಸ್ ಮಾತ್ರ ಏನು ಮಾಡ ಯಾವ ಥರ ಫುಡ್ ತಗೊಳತ್ತೆ ಅಂದರೆ, ಡೆಡ್ ಆ್ಯಂಡ್ ಡೀಕೇಯಿಂಗ್ ಮ್ಯಾಟರ್, ಸತ್ತೋಗಿರೋದು ಮತ್ತು ಕೊಳತಿರೋಂಥ ವಸ್ತುಗಳಿರುತ್ತಲ್ಲ ಅದರಿಂದ ಅದ್ರ ಫುಡ್ನ ತಗೊಳತ್ತೆ ಅದು. ಸೊ ಆ್ಯನಿಮಲ್ಸ್ ಡಿಪೆಂಡ್ ಆನ್ ದ ಪ್ಲ್ಯಾಂಟ್ಸ್ ಆ್ಯಂಡ್ ಅದರ್ ಆ್ಯನಿಮಲ್ಸ್ ಫಾರ್ ಫುಡ್. ದೇ ಕೆನಾಟ್ ಪ್ರಿಪೇರ್ ದರ್ ಓನ್ ಫುಡ್. ಆ್ಯನಿಮಲ್ಸ್ ಲೈಕ್ ಕೌಸ್, ಪೊಫಾಲೋಸ್, ಗೋಟ್ಸ್ ಈಟ್ ಗ್ರಾಸ್, ಎಲಿಫೆಂಟ್ ಈಟ್ ಶುಗರ್ ಕೇನ್ ಆ್ಯಂಡ್ ಸೊ ಆನ್. ಆ್ಯನಿಮಲ್ಸ್ ಲೈಕ್ ಲಯನ್, ಟೈಗರ್ಸ್, ಕ್ಯಾಟ್ಸ್ ಈಟ್ ದರ್ ಈಟ್ ಅದರ್ ಆ್ಯನಿಮಲ್ಸ್. ಸೊ ಪ್ಲ್ಯಾಂಟ್ಸ್ ಅದ್ರ ಫುಡ್ ಅವೇ ಪ್ರಿಪೇರ್ ಮಾಡ್ಕೊಳತ್ತೆ. ಆನ್ ದ ಅದರ್ ಹ್ಯಾಂಡ್ ನಾವು ಡಿಫ್ರೆನ್ಸ್ ನೋಡ್ತಾ ಇರೋದ್ರಿಂದ ಎರಡಕ್ಕೂ ಕಂಪೇರ್ ಮಾಡಬೇಕಾಗತ್ತೆ. ಸೊ ಆ್ಯನಿಮಲ್ಸ್ ಏನು ಮಾಡುತ್ತೆ ಫುಡ್ಗೋಸ್ಕರ, ಬೇರೆ ಪ್ಲ್ಯಾಂಟ್ಸ್ ಮೇಲೆ, ಬೇರೆ ಆ್ಯನಿಮಲ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಫಾರ್ ಎಕ್ಸಾಂಪಲ್, ವೆಜಿಟೇರಿಯನ್ ಪ್ಲ್ಯಾಂಟ್ ಆ್ಯನಿಮಲ್ಸ್ನ ನೋಡಿದರೆ, ಸೊ ನಮಗೆ ನಾವು ಮನುಷ್ಯರು ನಮಗೆ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಅನ್ನಂಥ ಇಬ್ಬರಿರ್ತೀವಿ. ಸೊ ಆ್ಯನಿಮಲ್ಸಲ್ಲೂ ಕೂಡ ಕೆಲವೊಂದು ಪ್ರಾಣಿಗಳು ಬರೀ ಗ್ರೀನ್ ಪ್ಲ್ಯಾಂಟ್ಸ್ ತಿಂತವೆ, ಕೆಲವೊಂದು ಪ್ರಾಣಿಗಳು ಬರೀ ಮಾಂಸ ತಿಂತವೆ. ಸೊ ಈ ಥರ ಅವು ಫುಡ್ ಪ್ರಿಪೇರ್ ಮಾಡ್ಕೊಳೋಕ್ಕಾಗಲ್ಲ, ಬೇರೆದ್ರ ಪ್ರಾಣಿಗಳ ಮೇಲೆ, ಪ್ಲ್ಯಾಂಟ್ಸ್ ಮೇಲೆ ಡಿಪೆಂಡ್ ಆಗಿರ್ತವೆ. ಕೌಸ್, ಬೊಫೆಲೋ, ಗೋಟ್ಸ್ ಈ ಥರ ಪ್ರಾಣಿಗಳು ಏನು ಮಾಡ್ತವೆ, ಗ್ರಾಸ್ ಹುಲ್ಲು ಮತ್ತು ಶುಗರ್ ಕೇನ್ ಅಂದರೆ ಕಬ್ಬು, ಎಲಿಫೆಂಟ್ ಥರದ ಪ್ರಾಣಿಗಳು ಶುಗರ್ ಕೇನ್ ಈ ಥರ ತಿಂದು ತಮ್ಮ ಫುಡ್ ಅಂದರೆ ಫುಡ್ನ ಬೇರೆ ಪ್ಲ್ಯಾಂಟ್ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತ ತೋರಿಸುತ್ತೆ. ಸೊ ಬೇರೆ ಥರ ಆ್ಯನಿಮಲ್ಸ್ ಅಂತ ಅಂದರೆ ಲಯನ್, ಟೈಗರ್ ಈ ಥರ ವೈಲ್ಡ್ ಆ್ಯನಿಮಲ್ಸ್ ಏನು ಮಾಡ್ತವೆ ಅಂದರೆ, ಅದ್ರ ಫುಡ್ ಪ್ಲ್ಯಾಂಟ್ಸ್ ತಿನ್ನೋದಿಲ್ಲ ಅವು, ಸೊ ಮೀಟೇ ತಿನ್ನೋದು. ಸೊ ಅವು ಏನು ಮಾಡ್ತವೆ, ಬೇರೆ ಪ್ರಾಣಿಗಳನ್ನು ತಿಂದು ತಮ್ಮ ಹಸುವನ್ನು ನಿಕ್ಸತ್ತೆ. ಸೊ ಇದು ಪ್ಲ್ಯಾಂಟ್ಸ್ ಮತ್ತು ಆ್ಯನಿಮಲ್ಸ್ಗಿರೋ ಫುಡ್ಡಲ್ಲಿರೋ ಡಿಫ್ರೆನ್ಸಸ್. ಸೊ ಇಲ್ಲೋಡಿ, ಗ್ರೀನ್ ಪ್ಲ್ಯಾಂಟ್ ಫೋಟೋಸಿಂಥೆಸಿಸ್ ಪ್ರೋಸೆಸ್ ಫುಡ್ ಪ್ರಿಪೇರ್ ಮಾಡ್ಕೊಳ್ಳೋದು, ಎಲಿಫೆಂಟ್ ಶುಗರ್ ಕೇನ್ ತಿಂತಿದೆ ಫುಡ್ಗೋಸ್ಕರ, ಪ್ಲ್ಯಾಂಟ್ ತಾನೇ ಪ್ರಿಪೇರ್ ಮಾಡ್ಕೊಳತ್ತೆ, ಎಲಿಫೆಂಟ್ ಶುಗರ್ ಕೇನ್ ತಿನ್ನುತ್ತೆ ಬೇರೆ ಪ್ರಾಣಿಗಳು ಬೇರೆ ಪ್ಲ್ಯಾಂಟ್ ಮೇಲೆ ಡಿಪೆಂಡ್ ಆಗಿ. ಒಂದು ಅದರ್ ಹ್ಯಾಂಡ್ ಲಯನ್ ಬೇರೆ ಪ್ರಾಣಿನ ತಿಂದು ತನ್ನ ಹಸುವನ್ನು ತಗೊಳುತ್ತಾ ಇದೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಆ್ಯನಿಮಲ್ಸ್ ಮೂವ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್. ಆ್ಯನಿಮಲ್ಸ್ ಮೂವ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್. ಸೊ ಇವಾಗ ಫುಡ್ ಬಗ್ಗೆ ಡಿಫ್ರೆನ್ಸಸ್ ನೋಡಿದ್ವಿ, ಆ್ಯನಿಮಲ್ಸ್ ಬಗ್ಗೆ ಮೂಮೆಂಟ್ ಬಗ್ಗೆ ನಾವು ನೋಡಲೇಬೇಕಲ್ಲ, ಲಿವಿಂಗ್ ಮತ್ತು ನಾನ್ ಲಿವಿಂಗಲ್ಲೂ ನೋಡಿದ್ವಿ ಮೂಮೆಂಟ್ ಬಗ್ಗೆ ಕಂಪೇರ್ ಮಾಡಿದ್ವಿ. ಸೊ ಇವಾಗ ಆ್ಯನಿಮಲ್ ಮತ್ತು ಪ್ಲ್ಯಾಂಟ್ಸಲ್ಲಿ ಕಂಪೇರ್ ಮಾಡಲೇಬೇಕು. ಆ್ಯನಿಮಲ್ಸ್ ನಿಮಗೆ ಒಂದು ಕಡೆಯಿಂದ ಒಂದು ಕಡೆ ಮೂಮೆಂಟ್ ಆಗುತ್ತೆ, ಆ ಪ್ರಾಣಿಗಳು ನಿಮ್ಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡಬೇಕು ಅಂತ ಅಂದರೆ ತಮ್ಮ ಕಾಲುಗಳನ್ನ ಬಳಸ್ಕೊಂಡು ಓಡಾಡುತ್ತೆ. ಆನ್ ದ ಅದರ್ ಹ್ಯಾಂಡ್ ಪ್ಲ್ಯಾಂಟ್ಸ್ ಏನು ಮಾಡುತ್ತೆ, ಒಂದು ಕಡೆಯಿಂದ ಒಂದು ಮೂವ್ ಆಗುತ್ತೆ. ಮರಗಳು ಇವತ್ತು ಇಲ್ಲಿ ನೆಟ್ಟಿದ್ದೀವಿ, ನಾಳೆ ಹೋಗಿ ಪಕ್ಕದಲ್ಲಿ ಕೂರುತ್ತಾ. ಸೊ ಪ್ಲ್ಯಾಂಟ್ಸಿಗೆ ಏನೂ ಮೂಮೆಂಟ್ ಇರೋದಿಲ್ಲ. ಸೊ ನೋಡಿ, ಇಲ್ಲಿ ಆ್ಯನಿಮಲ್ಸ್ ಕ್ಯಾನ್ ಮೂವ್ ಅಬೌಟ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್. ಹ್ಯಾವ್ ಯು ಸೀನ್ ಟ್ರೀಸ್ ಆ್ಯಂಡ್ ಪ್ಲ್ಯಾಂಟ್ಸ್ ಮೂವಿಂಗ್? ಮರಗಳು ಮತ್ತು ಗಿಡಗಳು ಮೂವ್ ಆಗೋದನ್ನ ನೀವು ನೋಡಿದ್ದೀರಾ ಯಾವಾಗಲೂ? ನೋ, ದೇ ರಿಮೇನ್ ಫಿಕ್ಸ್ಡ್ ಅಟ್ ಒನ್ ಪ್ಲೇಸ್ ಆನ್ ದ ಗ್ರೌಂಡ್. ಅದು ನೆಲದಲ್ಲಿ ನಾವು ಎಲ್ಲಿ ಬೆಳೆಸಿರ್ತೀವೋ ಅಲ್ಲೇ ಫಿಕ್ಸ್ ಆಗಿರುತ್ತೆ, ಬೇರೆ ಎಲ್ಲೂ ಹೋಗೋದಿಲ್ಲ. ಓನ್ಲಿ ಸಮ್ ಪಾರ್ಟ್ಸ್ ಆಫ್ ದ ಪ್ಲ್ಯಾಂಟ್ ಕ್ಯಾನ್ ಮೂವ್. ಫಾರ್ ಎಕ್ಸಾಂಪಲ್, ದ ರೂಟ್ಸ್ ಮೂವ್ ಇನ್ ಟು ದ ಗ್ರೌಂಡ್ ಆ್ಯಂಡ್ ದ ಶೂಟ್ ಟುವರ್ಡ್ಸ್ ದ ಸನ್ಲೈಟ್. ಪ್ಲ್ಯಾಂಟ್ಸ್ ಮೂವ್ ಆಗೋದಿಲ್ಲ, ಬಟ್ ಪ್ಲ್ಯಾಂಟ್ಸಿನ ರೂಟ್ಸ್, ಟ್ರೀಸ್ ರೂಟ್ಸ್ ಅವೇನಾಗುತ್ತೆ, ಬೆಳೀತಾ ಕೆಳಗೆ ಹೋಗ್ತಾ ಇರುತ್ತೆ, ಬೇರೆ ಯಾವತ್ತೂ ಮೇಲೆ ಬರೋದಿಲ್ಲ, ಒಳಗೆ ಹೋಗ್ತಾ ಇರುತ್ತೆ. ಸೊ ಅದು ಮೂಮೆಂಟ್ ಅದ್ರದ್ದು. ನೆಕ್ಸ್ಟ್ ಏನು, ಬ್ರೀತಿಂಗ್, ಉಸಿರಾಡೋದು ಎಲ್ಲ ಪ್ರಾಣಿಗಳಿಗೂ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಸೊ ಎರಡಕ್ಕೂ ಆ ಥರ ಕಂಪೇರ್ ಮಾಡಿ ನೋಡೋಣ. ಇವಾಗ ಆ್ಯನಿಮಲ್ಸ್ ಹ್ಯಾವ್ ಸ್ಪೆಷಲ್ ಪಾರ್ಟ್ಸ್ ಟು ಬ್ರೀತ್. ಆ್ಯನಿಮಲ್ಸ್ ಲೈಕ್ ಹಾರ್ಸ್, ಡಾಂಕೀಸ್, ಟೈಗರ್ಸ್ ಆ್ಯಂಡ್ ವೇಲ್ಸ್ ಬ್ರೀತ್ ಥ್ರೂ ದೇರ್ ಲಂಗ್ಸ್. ಯಾವ ಥರ ಆ್ಯನಿಮಲ್ಸ್?
ಕುದುರೆಗಳು, ಕತ್ತೆ, ಟೈಗರ್ಸ್, ವೇಲ್ಸ್ ಅಂತ ಪ್ರಾಣಿಗಳು ಯಾವುದರಿಂದ ಬ್ರೀತ್ ಮಾಡ್ತವೆ? ಲಂಗ್ಸಿಂದ. ಫಿಶಸ್ ಬ್ರೀತ್ ಥ್ರೂ ದೇರ್ ಗಿಲ್ಸ್. ಫಿಶಸ್ ಏನು ಮಾಡ್ತವೆ, ಫಿಶಸ್ಗೆ ಸಪ್ರೇಟಾಗಿ ನಮ್ಮ ಥರ ನೋಸ್ ಇರುತ್ತಾ, ಸೊ ಅವೇನು ಮಾಡ್ತವೆ, ಅವಕ್ಕೆ ಸೈಡಿಗೆ ಗಿಲ್ಸ್ ಇರುತ್ತಲ್ಲ, ಸೊ ಅದ್ರ ಥ್ರೂ ಏನು ಮಾಡ್ತವೆ, ಬ್ರೀತ್ ಮಾಡುತ್ತೆ. ಬ್ರೀತಿಂಗ್ ಅಂತೂ ನೆಸೆಸರಿ, ಬ್ರೀತಿಂಗ್ ಮಾಡಲೇಬೇಕು, ಬಟ್ ಪಾರ್ಟ್ಸ್ ಡಿಫ್ರೆಂಟ್ ಇರುತ್ತೆ ಅಷ್ಟೆ. ಇನ್ಸೆಕ್ಟ್ ಲೈಕ್ ಗ್ರಾಸ್ ಹಾಪರ್ಸ್, ಫ್ಲೈಸ್, ಬಟರ್ಫ್ಲೈಸ್ ಆ್ಯಂಡ್ ಕಾಕ್ರೋಚಸ್ ಹ್ಯಾವ್ ದ ಏರ್ ಹೋಲ್ಸ್ ಆನ್ ದರ್ ಬಾಡಿ ಟು ಬ್ರೀತ್. ಚಿಕ್ಕ ಚಿಕ್ಕ ಇನ್ಸೆಕ್ಟ್ಸ್ ಇರುತ್ತೆ, ಅದಕ್ಕೆ ಬ್ರೀತ್ ಮಾಡೋಕ್ಕೆ ಅಂತಲೇ ಏನಿರುತ್ತೆ, ಏರ್ ಹೋಲ್ಸ್ ಇರುತ್ತೆ. ಪ್ಲ್ಯಾಂಟ್ಸ್ ಬ್ರೀತ್ ಥ್ರೂ ದ ಟೈನಿ ಪೋರ್ಸ್ ಕಾಲ್ಡ್ ಸ್ಟೊಮ್ಯಾಟಾ ಆನ್ ದರ್ ಲೀವ್ಸ್. ಏನು ಮಾಡುತ್ತೆ, ಆ್ಯನಿಮಲ್ಸಿಂದು ಬೇರೆ ಬೇರೆ ಪಾರ್ಟ್ಸಿಂದ ಬ್ರೀತ್ ಮಾಡುತ್ತೆ. ಆನ್ ಅದರ್ ಹ್ಯಾಂಡ್ ಪ್ಲ್ಯಾಂಟ್ಸ್ ಏನು ಮಾಡಬೇಕು, ಪ್ಲ್ಯಾಂಟ್ಸ್ ಕೂಡ ಬ್ರೀತ್ ಮಾಡುತ್ತೆ. ಯಾವುದರಿಂದ, ಸ್ಟೊಮ್ಯಾಟಾ ಅಂತ ಒಂದು ಪಾರ್ಟ್, ಸಣ್ಣ ಸಣ್ಣ ಪೋರ್ಸ್ ಇರುತ್ತೆ ಲೀವ್ಸ್ ಮೇಲೆಲ್ಲ, ಸೊ ಅದ್ರ ಥ್ರೂ ಏನು ಮಾಡುತ್ತೆ, ಪ್ಲ್ಯಾಂಟ್ಸ್ ಬ್ರೀತ್ ಮಾಡುತ್ತೆ. ಇಲ್ಲಿ ನೋಡಿ, ಎ ಟೈಗರ್ ಬ್ರೀತ್ಸ್ ಥ್ರೂ ಲಂಗ್ಸ್. ಆರೆಂಜ್ ಕಲರಲ್ಲಿ ಕೊಟ್ಟಿದ್ದಾರಲ್ಲ, ಅದು ಲಂಗ್ಸ್, ಅಲ್ಲಿಂದ ಬ್ರೀತ್ ಮಾಡುತ್ತೆ. ಅ ಗ್ರಾಸ್ ಹಾಪರ್ ಬ್ರೀತ್ಸ್ ಥ್ರೂ ಏರ್ ಹೋಲ್ಸ್. ಕೊಟ್ಟಿದ್ದಾರಲ್ಲ ಹೋಲ್ ಕೊಟ್ಟಿದ್ದಾರಲ್ಲ ಏರ್ ಹೋಲ್, ಅದ್ರ ಥ್ರೂ ಬ್ರೀತ್ ಮಾಡುತ್ತೆ. ಸೊ ಇಲ್ಲಿ ನೋಡಿ, ಇದು ಸ್ಟೊಮ್ಯಾಟೊ. ಪ್ಲ್ಯಾಂಟ್ಸ್ ಬ್ರೀತ್ ಥ್ರೂ ಸ್ಟೊಮ್ಯಾಟೊ. ಆ್ಯನಿಮಲ್ಸ್ ಹ್ಯಾವ್ ಸೆನ್ಸ್ ಆರ್ಗನ್ಸ್. ಸೊ ಬ್ರೀತ್ ಮಾಡೋದು ನೋಡಿದ್ವಿ, ಮೂಮೆಂಟ್ ನೋಡಿದ್ವಿ, ಫುಡ್ ನೋಡಿದ್ವಿ, ಇವಾಗ ಸೆನ್ಸ್ ಆರ್ಗನ್ಸ್ ನೋಡೋಣ. ಸೆನ್ಸ್ ಆರ್ಗನ್ಸ್ ಅಂದರೆ ಯಾವುವು, ನಿಮ್ಮ ಕಿವಿ, ಸ್ಕಿನ್, ಮೂಗು, ಈ ಥರ ಇದು ಇವೆಲ್ಲ ಸೆನ್ಸ್ ಆರ್ಗನ್ಸ್. ನಿಮಗೆ ಫೀಲ್ ಆಗಬೇಕದು, ಮೂಗಲ್ಲಿ ಸ್ಮೆಲ್ ಬರುತ್ತೆ, ಅದು ಸೆನ್ಸ್ ಆರ್ಗನ್. ಕೈ ಮೇಲೆ ಮುಟ್ಟಿದರೆ ನಿಮ್ಗೆ ಗೊತ್ತಾಗತ್ತೆ, ಕೈ ಗಿಂಡಿದ್ರೆ ಗೊತ್ತಾಗುತ್ತೆ ನಿಮಗೆ ಪೇಯ್ನ್ ಆಗುತ್ತೆ, ಸೊ ಅದು ಸೆನ್ಸ್ ಆರ್ಗನ್. ಸೊ ಆ್ಯನಿಮಲ್ಸಲ್ಲಿ ನೋಡೋಣ, ಆ್ಯನಿಮಲ್ಸ್ ಹ್ಯಾವ್ ಸೆನ್ಸ್ ಆರ್ಗನ್ ಟು ಫೀಲ್, ಸಿ, ಹಿಯರ್, ಸ್ಮೆಲ್ ಆ್ಯಂಡ್ ಟೇಸ್ಟ್. ದೀಸ್ ಆರ್ಗನ್ಸ್ ಹೆಲ್ಪ್ ದೆಮ್ ಟು ನೋ ದರ್ ಸರೌಂಡಿಂಗ್ಸ್. ಪ್ರಾಣಿಗಳಿಗೆ ಏನಿರ್ತವೆ, ಫೀಲ್ ಮಾಡೋಕ್ಕೆ, ಈ ಥರ ನೋಡೋಕ್ಕೆ, ಕೇಳಿಸ್ಕೊಳ್ಳೋಕ್ಕೆ, ಸ್ಮೆಲ್ ಮಾಡೋಕ್ಕೆ, ಟೇಸ್ಟ್ ಮಾಡೋಕ್ಕೆ, ಇವಕ್ಕೆಲ್ಲ ಅವಕ್ಕೂ ಸೆನ್ಸ್ ಆರ್ಗನ್ಸ್ ಇರುತ್ತೆ. ಅದ್ರ ಸುತ್ತಮುತ್ತ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಏನಿರ್ತವೆ, ಸೆನ್ಸ್ ಆರ್ಗನ್ಸ್ ಇರುತ್ತೆ. ಪ್ಲ್ಯಾಂಟ್ಸ್ ಡು ನಾಟ್ ಹ್ಯಾವ್ ಸೆನ್ಸ್ ಆರ್ಗನ್ಸ್. ಆದರೆ ಪ್ಲ್ಯಾಂಟ್ಸ್ಗಳಿಗೆ ಇರೋದಿಲ್ಲ, ಅವಕ್ಕೆ ಸೆನ್ಸ್ ಆರ್ಗನ್ಸ್ ಇರೋದಿಲ್ಲ. ನೀವು ಮರನ ಎಲ್ಲಾದರೂ ಹೋಗಿ ಮುಟ್ಟಿ ಅವೇನಾದರೂ ರಿಯಾಕ್ಟ್ ಮಾಡುತ್ತಾ, ನೀವು ಪ್ರಾಣಿಗಳನ್ನು ಮುಟ್ಟಿ ಅಟ್ಲೀಸ್ಟ್ ಅವು ತಿರುಗಿ ನೋಡೋದು ಏನಾದರೂ ಒಂದು ಮಾಡ್ತಿರ್ತವೆ, ಬಟ್ ಪ್ಲ್ಯಾಂಟ್ಸ್ ಏನೂ ಮಾಡೋದಿಲ್ಲ. ಸಮ್ ಪ್ಲ್ಯಾಂಟ್ಸ್ ಲೈಕ್ ಟಚ್ ಮೀ ನಾಟ್ ಪ್ಲ್ಯಾಂಟ್ ಹ್ಯಾವ್ ಸೆನ್ಸ್ ಆಫ್ ಟಚ್ ಓನ್ಲಿ. ಕೆಲವೊಂದು ಗಿಡಗಳಿರ್ತವೆ, ಕೆಲವೊಂದು ಟಚ್ ಮಾತ್ರ ವರ್ಕ್, ಕೆಲವೊಂದು ಮಾತ್ರ ಅವು ಸೆನ್ಸ್ ಮಾಡ್ತವೆ. ಟಚ್ ಮೀ ನಾಟ್ ಗಿಡಗಳನ್ನ ನೀವು ನೋಡೇ ಇರ್ತೀರ, ಅದು ಜಸ್ಟ್ ಟಚ್ಗೆ ರಿಯಾಕ್ಟ್ ಮಾಡುತ್ತೆ. ನೀವು ಒಂದ್ಸಲ ಟಚ್ ಮಾಡಿದರೆ ಮುದ್ದುಡ್ಕೊಂಡು ಹೋಗುತ್ತೆ. ಸೊ ಆ ಥರ ಏನದು ಪ್ಲ್ಯಾಂಟ್ಸ್ಗಳಿಗೆ ಮಾತ್ರ ಸೆನ್ಸ್ ಇರುತ್ತೆ, ಸೆನ್ಸ್ ಆಫ್ ಟಚ್ ಅಷ್ಟೇ. ಸೊ ನೋಡಿ ಇಲ್ಲಿ, ಹಸು, ಪ್ಲ್ಯಾಂಟ್ ಟಚ್ ಮೀ ನಾಟ್ ನೋಡಿ, ಇಲ್ಲಿ ಮುಟ್ಟಿದ ತಕ್ಷಣ ಬಾಡೋಗುತ್ತೆ. ಸೊ ನೆಕ್ಸ್ಟ್ ಏನು ಹೇಳಿದೆ, ರಿಪ್ರೊಡಕ್ಷನ್. ಆ್ಯನಿಮಲ್ ರಿಪ್ರೊಡ್ಯೂಸಸ್ ಬೈ ಲೇಯಿಂಗ್ ಎಗ್ಸ್ ಆರ್ ಬೈ ಗೀವಿಂಗ್ ಬರ್ತ್ ಟು ಯಂಗ್ ಒನ್ಸ್. ಏನು ಮಾಡ್ತಾರೆ, ಆ್ಯನಿಮಲ್ಸ್ ಮರಿಗಳು ಹಾಕತ್ತೆ, ಮೊಟ್ಟೆಗಳು ಇಡ್ತವೆ, ಅದ್ರ ಥ್ರೂ ನೆಕ್ಸ್ಟ್ ಜನ್ರೇಷನ್ ರೆಡಿ ಮಾಡುತ್ತೆ ಅದು. ಸೊ ಪ್ಲ್ಯಾಂಟ್ಸ್ ಆ ಥರ ಹೇಗೆ ಮಾಡುತ್ತೆ ನೋಡೋಣ. ಆ್ಯನಿಮಲ್ಸ್ ಲೈಕ್ ಬರ್ಡ್ಸ್, ಸ್ನೇಕ್ಸ್ ಆ್ಯಂಡ್ ಟೋರ್ಟಾಯ್ಸ್ ಲೇ ಎಗ್ಸ್. ಯಾವ ಥರ, ಬರ್ಡ್ಸ್ಗಳು, ಪಕ್ಷಿಗಳು, ಹಾವು, ಟೋರ್ಟಾಯ್ಸ್ ಅಂದರೆ ಆಮೆಗಳು, ಇವೆಲ್ಲ ಏನು ಮಾಡುತ್ತೆ, ಮೊಟ್ಟೆಗಳು ಇಡ್ತವೆ. ಆ್ಯನಿಮಲ್ ಲೈಕ್ ಕ್ಯಾಟ್ಸ್, ಕೌಸ್, ಟೈಗರ್ಸ್ ಗಿವ್ ಬರ್ತ್ ಟು ದೇರ್ ಯಂಗ್ ಒನ್ಸ್. ಕೌಗಳು, ಹಸುಗಳು, ಟೈಗರ್ ಇವೆಲ್ಲ ಏನು ಮಾಡುತ್ತೆ, ಮರಿ ಹಾಕತ್ತೆ. ಸೊ ಮೋಸ್ಟ್ ಪ್ಲ್ಯಾಂಟ್ ಪ್ರೊಡ್ಯೂಸ್ ಸೀಡ್ಸ್. ಪ್ಲ್ಯಾಂಟ್ಸ್ ತುಂಬ ಪ್ಲ್ಯಾಂಟ್ಸ್ಗಳು ಬೀಜಗಳನ್ನು ಉತ್ಪತ್ತಿ ಮಾಡುತ್ತೆ, ಅದರಿಂದ ಆ ಬೀಜನ ನಾವು ಇನ್ನೊಂದು ಕಡೆ ಹಾಕಿದಾಗ ಅದು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಆ ಥರ ನಾವು ಇದರ ಪ್ಲ್ಯಾಂಟ್ಸ್ಗಳಲ್ಲಿ ರಿಪ್ರೊಡಕ್ಷನ್ ನೋಡ್ಬೋದು. ದೀಸ್ ಸೀಡ್ಸ್ ಗಿವ್ ರೈಸ್ ಟು ನ್ಯೂ ಪ್ಲ್ಯಾಂಟ್ಸ್. ಸಮ್ ನ್ಯೂ ಪ್ಲ್ಯಾಂಟ್ಸ್ ಗ್ರೋ ಫ್ರಮ್ ಪಾರ್ಟ್ ಆಫ್ ಪ್ಲ್ಯಾಂಟ್ ಲೈಕ್ ಸ್ಟೆಮ್ ಆ್ಯಂಡ್ ರೂಟ್ಸ್. ಕೆಲವೊಂದು ಗಿಡಗಳಲ್ಲಿ ಏನು ಮಾಡ್ತವೆ, ಬೀಜನೇ ಹಾಕಬೇಕು ಅಂತ ಇಲ್ಲ, ಒಂದು ಸ್ಟೆಮ್ ಕಿತ್ತು ನೀವು ಇನ್ನೊಂದು ಕಡೆ ಹಚ್ಚಿದ್ರೆ ಅದು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಕಡೆ ಒಂದು ಬೇರ್ ಸಮೇತ ಯಾವುದಾದ್ರೂ ಒಂದು ಗಿಡ ಕಿತ್ತು ಇನ್ನೊಂದು ಕಡೆ ಪ್ಲ್ಯಾಂಟ್ ಮಾಡಿದರೆ ಅದು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನೋಡಿ,
ಕೋಳಿ ಮೊಟ್ಟೆ ಇಡುತ್ತೆ ಮರಿ ಆಗುತ್ತೆ ಈ ತರ ರಿಪ್ರೊಡ್ಯೂಸ್ ಮಾಡುತ್ತೆ ಇನ್ನು ನೋಡಿ ಆ ಕ್ಯಾಟ್ ಗಿವ್ಸ್ ಬರ್ತ್ ಟು ಕಿಟನ್ಸ್ ಬೆಕ್ಕು ಏನು ಮಾಡುತ್ತೆ ಮರಿ ಹಾಕುತ್ತೆ ಡೈರೆಕ್ಟ್ ಆಗಿ ಸೋ ನೋಡಿ ಪ್ಲಾಂಟ್ ಗ್ರೋಸ್ ಫ್ರಮ್ ಅ ಸೀಡ್ ಸೀಡ್ ಬೀಜದಿಂದ ಗಿಡ ಬೆಳೆಯಕ್ಕೆ ಸ್ಟಾರ್ಟ್ ಆಗಿದೆ सो एल्ला डिफरेंसेस नोड़ी अल्ला नोड़े एलू डिफरेंसेस नोड़ी यहाँ फूडल मूमेंटल ब्रीथ सेंस रिप्रोडक्शन एलू डिफरेंस एंड ऑफ द डे एलू लिविंग थिंग्स सो इल्ली नोड़ी एनिमल्स एंड प्लांट्स डिपेंड ऑन ईच अदर एनिमल्स मत्ते प्लांट्स डिफरेंस इरबोदु ಬಟ್ ಏನಾಗಿರ್ತವೆ ಒಂದಕ್ಕೊಂದು ಹೊಂದಿಕೊಂಡಿರುತ್ತೆ ಡಿಪೆಂಡ್ ಆಗಿರುತ್ತೆ ಒಂದಕ್ಕೊಂದು ಅವಲಂಬಿತವಾಗಿರುತ್ತೆ ಅವರಿಲ್ಲ ಅಂದ್ರೆ ಇವರಿಲ್ಲ ಇವರಿಲ್ಲ ಅಂದ್ರೆ ಅವರಿಲ್ಲ ಅನ್ನೋ ತರ ಡಿಪೆಂಡ್ ಆಗಿರುತ್ತೆ ದೇ ಡಿಪೆಂಡ್ ಆನ್ ಈಚ್ ಅದರ್ ಟು ಲಿವ್ ಬದುಕೋಕೋಸ್ಕರ ಒಂದು ಇನ್ನೊಂದನ್ನ ಡಿಪೆಂಡ್ ಆಗಿರುತ್ತೆ ಅನಿಮಲ್ಸ್ ನೀಡ್ ಫುಡ್ ಟು ಈಟ್ ಅಂಡ್ ಆಕ್ಸಿಜನ್ ಟು ಬ್ರೀತ್ ಅನಿಮಲ್ಸ್ ಗೆ ಏನು ಮಾಡಬೇಕು ಏನು ಬೇಕು ಫುಡ್ ಬೇಕು ಬದುಕಕ್ಕೆ ಆಕ್ಸಿಜನ್ ಬೇಕು ಬ್ರೀತ್ ಮಾಡಕ್ಕೆ ಪ್ಲಾಂಟ್ಸ್ ಗಿವ್ ಅನಿಮಲ್ಸ್ ದಿಸ್ ಫುಡ್ ಅಂಡ್ ಆಕ್ಸಿಜನ್ ಪ್ಲಾಂಟ್ಸ್ ಏನು ಮಾಡುತ್ತೆ ಪ್ಲಾಂಟ್ಸಿಗೆ ಫುಡ್ ಬೇರೆ ಕಡೆಯಿಂದ ಬರೋ ನೆಸೆಸರಿ ಇರೋದಿಲ್ಲ ತಾವೇ ಪ್ರಿಪೇರ್ ಮಾಡ್ಕೊಳ್ಳುತ್ತೆ ಏನು ಮಾಡುತ್ತೆ ಪ್ಲಾಂಟ್ಸ್ ಫುಡ್ ಪ್ರಿಪೇರ್ ಮಾಡ್ಕೊಳ್ಳುತ್ತೆ ಜೊತೆಗೆ ಆಕ್ಸಿಜನ್ ಕೂಡ ಕೊಡುತ್ತೆ ಪ್ಲಾಂಟ್ಸ್ ನೀಡ್ ಕಾರ್ಬನ್ ಡೈಆಕ್ಸೈಡ್ ಟು ಮೇಕ್ ಫುಡ್ ಪ್ಲಾಂಟ್ಸಿಗೆ ಏನು ಬೇಕು ಫುಡ್ ಪ್ರಿಪೇರ್ ಮಾಡೋಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬೇಕು ಸೊ ಈ ಕಾರ್ಬನ್ ಡೈಆಕ್ಸೈಡ್ ಎಲ್ಲಿಂದ ಸಿಗುತ್ತೆ ಆ್ಯನಿಮಲ್ಸ್ ಬ್ರೀತ್ ಔಟ್ ಮಾಡೋದ್ರಿಂದ ಸಿಗುತ್ತೆ ಸೊ ಪ್ಲ್ಯಾಂಟ್ಸ್ ಯೂಸ್ ದಟ್ ಕಾರ್ಬನ್ ಡೈಆಕ್ಸೈಡ್ ಟು ಪ್ರಿಪೇರ್ ಅ ಫುಡ್ ಸೊ ಒಂದಕ್ಕೊಂದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಡಿಪೆಂಡ್ ಆಗಿರ್ತವೆ ಇಲ್ಲಿ ನೋಡಿ ಡಿಪೆಂಡೆನ್ಸಿ ಗೊತ್ತಾಗುತ್ತೆ ನಿಮಗೆ ಕೌ ಬ್ರೀತ್ ಮಾಡುತ್ತೆ ಕಾರ್ಬನ್ ಡೈಆಕ್ಸೈಡ್ ಸಿಗುತ್ತೆ ಪ್ಲ್ಯಾಂಟ್ ಮರಕ್ಕೆ ಮರ ಕಾರ್ಬನ್ ಡೈಆಕ್ಸೈಡ್ ಸನ್ಲೈಟ್ ವಾಟರ್ ಇವೆಲ್ಲ ಯೂಸ್ ಮಾಡಿ ಏನು ಫುಡ್ ಪ್ರಿಪೇರ್ ಮಾಡ್ಕೊಳ್ಳುತ್ತೆ ಫುಡ್ ಪ್ರಿಪೇರ್ ಮಾಡಿಕೊಂಡು ಆಕ್ಸಿಜನ್ ಬಿಡುಗಡೆ ಮಾಡುತ್ತೆ ಆಕ್ಸಿಜನ್ ಆ ಆಕ್ಸಿಜನ್ನಿಂದ ನಾವೆಲ್ಲ ಬ್ರೀತ್ ಮಾಡ್ತೀವಿ ಮತ್ತು ಆ್ಯನಿಮಲ್ಸ್ ಬ್ರೀತ್ ಮಾಡ್ತೀವಿ ಸೊ ಇದೊಂಥರ ಚೈನ್ ಇದ್ದಾಗೆ ಒಬ್ಬರು ಇನ್ನೊಬ್ಬರಿಗೆ ಡಿಪೆಂಡ್ ಆಗಿರೋದು ಸೊ ಆ್ಯನಿಮಲ್ಸ್ ಆ್ಯಂಡ್ ಪ್ಲಾಂಟ್ಸ್ ಶೇರ್ ದಿಸ್ ವಂಡರ್ಫುಲ್ ವರ್ಡ್ ವಿತ್ ಅಸ್ ಆ್ಯನಿಮಲ್ಸ್ ಮತ್ತು ಪ್ಲಾಂಟ್ಸ್ ಏನು ಮಾಡ್ತವೆ ಒಂದಕ್ಕೊಂದಿರೋ ಸ್ಪೆಷಲ್ ಕನೆಕ್ಷನ್ನ ನಮ್ಮ ಈ ವರ್ಡಲ್ಲಿ ಶೇರ್ ಮಾಡ್ತಿದ್ದಾವೆ ಒಂದನ್ನೊಂದು ಬಿಟ್ಟು ಒಂದು ಬಿಟ್ಟು ಇನ್ನೊಂದು ಇರೋಕ್ಕಾಗೋದಿಲ್ಲ ಇನ್ನೊಂದು ಬಿಟ್ಟು ಈ ಪ್ಲ್ಯಾಂಟ್ ಇರೋಕ್ಕಾಗಲ್ಲ ಪ್ಲ್ಯಾಂಟ್ ಬಿಟ್ಟು ಆ್ಯನಿಮಲ್ ಇರೋಕ್ಕಾಗೋದಿಲ್ಲ ಸೊ ದೇ ಡಿಪೆಂಡ್ ಆನ್ ಈಚ್ ಅದರ್ ಇಫ್ ದೇರ್ ಆರ್ ಎನಫ್ ಪ್ಲ್ಯಾಂಟ್ಸ್ ಆ್ಯಂಡ್ ಎನಫ್ ಫ್ಲೆಶ್ ಈಟಿಂಗ್ ಆ್ಯನಿಮಲ್ಸ್ ಇನ್ ದ ವರ್ಲ್ಡ್ ದೇರ್ ಈಸ್ ಅ ಬ್ಯಾಲೆನ್ಸ್ ಇನ್ ನೇಚರ್ ಏನು ಹೇಳ್ತಿದ್ದಾರೆ ಇಲ್ಲಿ ಪ್ರಪಂಚದಲ್ಲಿ ಎನಫ್ ಪ್ಲ್ಯಾಂಟ್ಸ್ ಸಾಕಾಗೋಷ್ಟು ಪ್ಲ್ಯಾಂಟ್ಸ್ ಮತ್ತು ಸೇಮ್ ಟೈಮ್ ಫ್ಲೆಶ್ ಈಟಿಂಗ್ ಅಂದರೆ ನಾನ್ ವೆಜ್ ಮೀನ್ಸ್ ಅವು ಬೇರೆ ಪ್ರಾಣಿಗಳನ್ನು ತಿಂದು ಬದುಕೋಂಥ ಪ್ರಾಣಿಗಳು ಎರಡೂ ಈಕ್ವಲ್ ಆಗಿದ್ದರೆ ಪ್ರಪಂಚದಲ್ಲಿ ವರ್ಲ್ಡಲ್ಲಿ ಸೊ ದೇರ್ ಈಸ್ ಅ ಬ್ಯಾಲೆನ್ಸ್ ಇನ್ ನೇಚರ್ ಪ್ರಕೃತಿಲಿ ಬ್ಯಾಲೆನ್ಸ್ ಮೇಂಟೈನ್ ಆಗುತ್ತೆ ಸೊ ಎರಡರಲ್ಲಿ ಯಾವುದು ಒಂದು ಹೆಚ್ಚು ಕಡಿಮೆ ಆದ್ರೂ ಇಂಬ್ಯಾಲೆನ್ಸ್ ಸ್ಟಾರ್ಟ್ ಆಗುತ್ತೆ ಸೊ ವೆನ್ ಆನ್ ಎಲಿಮನ್ ಆಫ್ ಒನ್ ಕೈಂಡ್ ಈಸ್ ಡಿಸಪಿಯರಿಂಗ್ ಲೈಕ್ ದ ಟೈಗರ್ ದಿಸ್ ಬ್ಯಾಲೆನ್ಸ್ ಈಸ್ ಡಿಸ್ಟರ್ಬ್ಡ್ ಯಾವುದಾದ್ರೂ ಒಂದು ಬ್ಯಾಲೆನ್ಸ್ ಒಂದು ಕಡೆ ಏನಾದರೂ ಬ್ಯಾಲೆನ್ಸ್ ತಪ್ಪಿದ್ರೂ ನೇಚರಲ್ಲಿ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆಗುತ್ತೆ ಸೊ ವೆನ್ ವಿ ಕಟ್ ಡೌನ್ ಟೂ ಮೆನಿ ಟ್ರೀಸ್ ವಿತೌಟ್ ಪ್ಲ್ಯಾಂಟಿಂಗ್ ನ್ಯೂ ಒನ್ಸ್ ದಿಸ್ ಬ್ಯಾಲೆನ್ಸ್ ಈಸ್ ಡಿಸ್ಟರ್ಬ್ಡ್ ಸೊ ನಾವು ನೋಡ್ತಾ ಇದ್ದೀವಿ ನಮಗೆ ಫಾರೆಸ್ಟ್ ಮರಗಳು ಟ್ರೀಸ್ ಎಷ್ಟು ಇಂಪಾರ್ಟೆಂಟ್ ಅಂತ ನೋಡ್ತೀವಿ ಅಟ್ ದಿ ಸೇಮ್ ಟೈಮ್ ನಾವು ಏನು ಮಾಡ್ತಾ ಇದ್ದೀವಿ ಮರಗಳನ್ನು ಕಡಿತಾ ಇದ್ದೀವಿ ಕೂಡ ಸೊ ಮರಗಳನ್ನು ಕಡ್ದಾಗ ಏನಾಗುತ್ತೆ ಬ್ಯಾಲೆನ್ಸ್ ಮಿಸ್ ಆಗುತ್ತೆ ನಮಗೆ ಆ ಕಡೆ ನಮಗೆ ಆಕ್ಸಿಜನ್ನು ಬೇಕು ಈ ಕಡೆ ಮರಗಳನ್ನು ಕಡಿತಾ ಇದ್ದೀವಿ ಅಂದರೆ ದೇರ್ ಈಸ್ ಅ ಇಂಬ್ಯಾಲೆನ್ಸ್ ಬಿಟ್ವೀನ್ ಅ ನೇಚರ್ ಆ್ಯಂಡ್ ಹ್ಯೂಮನ್ ಬೀಯಿಂಗ್ಸ್ ಸೊ ವಿ ಶುಡ್ ಸೇವ್ ಆ್ಯನಿಮಲ್ಸ್ ಲೈಕ್ ಟೈಗರ್ ಆ್ಯಂಡ್ ಗ್ರೋ ಮೋರ್ ಟ್ರೀಸ್ ಸೊ ನಾವು ಏನು ಮಾಡಬೇಕು ಆ್ಯನಿಮಲ್ಸ್ ಮತ್ತು ಪ್ಲ್ಯಾಂಟ್ಸ್ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಎರಡನ್ನೂ ಸಂರಕ್ಷಿಸಬೇಕು ಆ್ಯನಿಮಲ್ಸ್ನು ಕಾಪಾಡಬೇಕು ಪ್ಲ್ಯಾಂಟ್ಸ್ನು ಬೆಳೆಸಬೇಕು ಸೊ ಇದು ಇವತ್ತಿನ ಚಾಪ್ಟರ್ ಮಕ್ಕಳ ಸೊ ನಾವು ಏನೇನು ಕಲ್ತ್ವಿ ನೋಡೋಣ ಇವತ್ತು ಪ್ಲ್ಯಾಂಟ್ಸ್ ಆ್ಯಂಡ್ ಆ್ಯನಿಮಲ್ಸ್ ಆರ್ ಲೀವಿಂಗ್ ಥಿಂಗ್ಸ್ ಬಟ್ ದೇ ಆರ್ ಡಿಫ್ರೆಂಟ್ ಇನ್ ಸಮ್ ವೇಸ್ ಎರಡೂ ಲೀವಿಂಗ್ ಥಿಂಗ್ಸ್ ಎರಡೂ ಜೀವಿಸಬಲ್ಲಂಥ ಜೀವಿಗಳು ಆದರೆ ಒಂದಿಷ್ಟು ವ್ಯತ್ಯಾಸಗಳು
Most plants make their food using carbon dioxide, water and sunlight. Plants food prepare ಮಾಡ್ಕೊಳ್ಳೋಕೆ ಏನು ಯೂಸ್ ಮಾಡುತ್ತೆ? ಕಾರ್ಬನ್ ಡೈಆಕ್ಸೈಡ್, ವಾಟರ್ ಆ್ಯಂಡ್ ಸನ್ಲೈಟ್. ಆನಿಮಲ್ಸ್ ಕ್ಯಾನ್ ಮೂವ್ ಅಬೌಟ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್, ಬಟ್ ಪ್ಲ್ಯಾಂಟ್ಸ್ ಕೆನಾಟ್. ಆನಿಮಲ್ಸ್ ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವ್ಮೆಂಟ್ ಆಗುತ್ತೆ, ಬಟ್ ಪ್ಲ್ಯಾಂಟ್ಸ್ ಆಗೋದಿಲ್ಲ. ಆಲ್ ಆ್ಯನಿಮಲ್ಸ್ ಹ್ಯಾವ್ ಸೆನ್ಸ್ ಆರ್ಗನ್ಸ್. ಎಲ್ಲ ಪ್ರಾಣಿಗಳಿಗೆ ಏನಿರುತ್ತೆ? ಸೆನ್ಸ್ ಆರ್ಗನ್ಸ್ ಇರುತ್ತೆ. ಸೊ ವಿ ಶುಡ್ ಸೇವ್ ಆ್ಯನಿಮಲ್ಸ್ ಆ್ಯಸ್ ವೆಲ್ ಆ್ಯಸ್ ಪ್ಲ್ಯಾಂಟ್ಸ್. ಆ್ಯನಿಮಲ್ಸ್ ಮತ್ತು ಪ್ಲ್ಯಾಂಟ್ಸ್ ಎರಡನ್ನೂ ಕೂಡ ನಾವು ಸೇವ್ ಮಾಡಬೇಕಾಗಿರುತ್ತೆ. ಇಲ್ಲಿಗೆ ನಿಮ್ಮದಿದು ಪ್ಲ್ಯಾಂಟ್ಸ್ ಡಿಫರ್ ಫ್ರಮ್ ಆ್ಯನಿಮಲ್ಸ್ ಚಾಪ್ಟರ್ ಮುಗಿದಿದೆ. ಸೊ ಏನೇನೆಲ್ಲ ಕಲ್ತ್ರಿ ನೀವು ಇವತ್ತು? ಫೋಟೋಸಿಂಥಸಿಸ್, ಡಿಫ್ರೆನ್ಸ್ ಬಿಟ್ವೀನ್ ಆ್ಯನಿಮಲ್ ಆ್ಯಂಡ್ ಪ್ಲ್ಯಾಂಟ್ಸ್, ಯಾವ್ಯಾವುದ್ರಲ್ಲಿ ಡಿಫ್ರೆನ್ಸಸ್ ಇರುತ್ತೆ ಅಂತ ಕಲ್ತಿದ್ದೀರಾ? ಸೊ ಹೋಮ್ವರ್ಕ್ನ ಮಾಡ್ತೀರಾ ಅಲ್ವಾ? ಹೋಮ್ವರ್ಕ್ ಕೊಡ್ತೀನಿ. ಸೊ ಇದು ನಿಮ್ಮ ಹೋಮ್ವರ್ಕ್, ಲಿಸ್ಟ್ ದ ಫೋರ್ ಡಿಫ್ರೆನ್ಸಸ್ ಬಿಟ್ವೀನ್ ಟ್ರೀ ಆ್ಯಂಡ್ ಲಯನ್. ವಾಟ್ ಈಸ್ ಫೋಟೋಸಿಂಥಸಿಸ್? ಹೌ ಡೂ ಆ್ಯನಿಮಲ್ಸ್ ಗೆಟ್ ದೇರ್ ಫುಡ್? ಇವು ಮೂರು ನಿಮ್ಮ ಹೋಮ್ವರ್ಕ್ ಮಾಡಿ, ಚಾಪ್ಟರ್ ಚೆನ್ನಾಗಿ ಓದಿ ಕಲ್ತ್ಕೊಳ್ಳಿ. ಹೋಮ್ವರ್ಕ್ ಮಾಡಿ, ಟೀಚರ್ಗೆ ಸಬ್ಮಿಟ್ ಮಾಡಿ ಮಕ್ಕಳ. ಥ್ಯಾಂಕ್ ಯು.